ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ ವಿರುದ್ಧ ಕಾಂಗ್ರೆಸ್ ನಾಯಕರು ವಾಗ್ದಾಳಿಯನ್ನ ನಡೆಸುತ್ತಿದ್ದಾರೆ. ಮುಖ್ಯಮಂತ್ರಿ ಆಗಿದ್ದಾಗಿನ ಅಭಿವಾರಗಳನ್ನ ಜನರ ಮುಂದೆ ಗೆಳೆ ಎಳೆಯಾಗಿ ಬಿಚ್ಚಿಡುತ್ತಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ ವಿರುದ್ಧ ಕಾಂಗ್ರೆಸ್ ನಾಯಕರು ಇದೀಗ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಮುಖ್ಯಮಂತ್ರಿ ಆಗಿದ್ದಾಗಿನ ಅಭಿವಾರಗಳನ್ನ ಜನರ ಮುಂದೆ ಎಳೆ ಎಳೆಯಾಗಿ ಇದೀಗ ಕಾಂಗ್ರೆಸ್ ಮುಖಂಡರು ಬಿಚ್ಚಿಟ್ಟಿದ್ರು. ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಕಾಂಗ್ರೆಸ್ನ ನಾಯಕ ಉಗ್ರಪ್ಪ, 2008ರಲ್ಲಿ ಬಿಎಸ್ವೈ ಸಿಎಂ ಆದ್ರು, ಅಧಿಕಾರಕ್ಕೆ ಬರುತ್ತಲೇ ಹಾವೇರಿಯಲ್ಲಿ ಗೋಲಿಬಾರ್ ನಡೆಸಿದ್ರು. ರೈತ ಸಿದ್ದಲಿಂಗ ಚೂರಿ ಅವರ ಸಾವಿಗೆ ಕಾರಣರಾದ್ರು. ಇನ್ನು ಅಕ್ರಮ ಗಣಿಗಾರಿಕೆಯಲ್ಲಿ 1,00,000 ಕೋಟಿ ಅಕ್ರಮವನ್ನು ಎಸಗಿದ್ದಾರೆ ಅಂತ ಬಿಎಸ್ವೈ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಬಿಎಸ್ವೈ ಸತ್ಯ ಹರಿಶ್ಚಂದ್ರನಂತೆ ಮಾತನಾಡ್ತಾರೆ, ಅಮಿತ್ ಶಾ ಮೋದಿ ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಾರೆ, ಆದರೆ ಯಡಿಯೂರಪ್ಪನವರೇ ದೊಡ್ಡ ಭ್ರಷ್ಟಾಚಾರಿ ಅಂತ ವಾಗ್ದಾಳಿ ನಡೆಸಿದ್ರು. ಸೌತ್ ವೆಸ್ಟ್ ಮೈನಿಂಗ್ ಕಂಪನಿಯ ಮೂಲಕ ಅಂತ ಹೇಳಿ ಕೇಸುಗಳು ದಾಖಲಾಗಿ ಜೈಲಿಗೆ ಹೋದ ಮೇಲೆ ಅಲ್ಟಿಮೇಟ್ಲಿ ಆ ಪಾರ್ಟಿ ಡಿವೈಡ್ ಆಗಿ 3 ಜನ ಮುಖ್ಯಮಂತ್ರಿಗಳು ಬಿಜೆಪಿನವರು ಆವುದಿನಲ್ಲಿ ಆದಂತದ್ದು. ಅದಾದ ಮೇಲೆ ಅವರಿಗೂ ಬಿಜೆಪಿಯನ್ನ ಮುಗಿಸುವುದೇ ನನ್ನ ಗುರಿ ಅಂತೇಳಿ ಓತನ್ನ ತೆಗೆದುಕೊಂಡಿದ್ರು ಯಡಿಯೂರಪ್ಪನವರು 2013ರ ಚುನಾವಣೆಯಲ್ಲಿ. ಅದಾದ ಮೇಲೆ ಈಗ ಅವರನ್ನ ಬಿಜೆಪಿನವರು ಮತ್ತೆ ಸೇರಿಸಿಕೊಂಡು ಯಡಿಯೂರಪ್ಪನವರು ಇವತ್ತು ಸತ್ಯ ಹರಿಶ್ಚಂದ್ರನ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಮಿಷನ್ 150 ಅಂತ ಹೇಳಿ ಮಾತನಾಡ್ತಾ ಇದ್ದಾರೆ. ಅವರ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಅಮಿತ್ ಶಾ ಅವರು, ಹಾಗೆ ಪ್ರಧಾನಿಗಳಾಗಿರ್ತಕ್ಕಂಥ ಮೋದಿಯವರು ಪುಂಖಾನುಪುಂಖವಾಗಿ ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ನಾನು ಒಂದು ಕಡೆ ಅಕ್ರಮ ಗಣಿಗಾರಿಕೆಯ ಬಗ್ಗೆ ಈಗಾಗಲೇ ನಿಮಗೆ ಗೊತ್ತಿರೋದ ನಾನು ಹೆಚ್ಚು ಪ್ರಸ್ತಾಪ ಮಾಡಲಿಕ್ಕೆ ಹೋಗುದಿಲ್ಲ. ಇದೇ ಯಡಿಯೂರಪ್ಪನವರು ಮಾತೆತ್ತಿದ್ರೆ ಈ ರಾಜ್ಯದಲ್ಲಿ ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಆಗಿದೆ, ಪ್ರಧಾನಮಂತ್ರಿಗಳು ಹೇಳ್ತಾರೆ 10% ಕಮಿಷನ್ ತೆಗೆದುಕೊಳ್ತಕ್ಕಂಥ ಸರ್ಕಾರ ಅಂತ ಹೇಳಿ. ನಾನು ನಿಮ್ಮ ಮೂಲಕ ಈಗ ಕೆಲವು ದಾಖಲಾತಿಗಳನ್ನ ಈಗ ತಾನೇ ರಿಲೀಸ್ ಮಾಡ್ತಾ ಇದ್ದೇನೆ. ಇದು ನಾವು ಯಾರು ಸಹ ಸೃಷ್ಟಿ ಮಾಡಿರ್ತಕ್ಕಂಥ ಅದಲ್ಲ, ಇದು ಕೇಂದ್ರ ಸರ್ಕಾರದ ಇನ್ಕಮ್ ಟ್ಯಾಕ್ಸ್ ಇಲಾಖೆಯ ಅಧಿಕಾರಿಗಳು ಯಾರಿದ್ದಾರೆ, ಯಡಿಯೂರಪ್ಪನವರು ಮತ್ತು ಅವರ ನಾಯಕರುಗಳು ನಮ್ಮ ಸರ್ಕಾರವನ್ನ ಕಮಿಷನ್ ಸರ್ಕಾರ 10% ಸರ್ಕಾರ ಅನ್ನುವಂಥದನ್ನೆಲ್ಲ ಜರಿದಿದ್ದಾರೆ. ಮಾನ್ಯ ಯಡಿಯೂರಪ್ಪನವರು ಇನ್ಕಮ್ ಟ್ಯಾಕ್ಸ್ ಡಿಕ್ಲೇರ್ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನೆಲ್ಲ ಲೋಪಗಳಿದ್ದಾವೆ ಅನ್ನುವಂಥದರ ಹಿನ್ನೆಲೆಯಲ್ಲಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿನ ACIT ಸರ್ಕಲ್ 131 ಬೆಂಗಳೂರು ಇವರುಗಳು 2009-10 ಸಂಬಂಧಪಟ್ಟ ಹಾಗೆ ಮಾಡಿರ್ತಕ್ಕಂಥ ಒಂದು ಆದೇಶ, ಇನ್ನೊಂದು 2010. ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದಿನಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಂದಿನಿ, ಬಿಜೆಪಿ ಅದು ಬಿಎಸ್ವೈ ಅಧಿಕಾರದಲ್ಲಿದ್ದಾಗ ಸಾಕಷ್ಟು ಅಕ್ರಮಗಳಾಗಿತ್ತು, ಅದೆಲ್ಲವನ್ನ ಕೂಡ ಪಿನ್ ಟು ಪಿನ್ ಎಳೆ ಎಳೆಯಾಗಿ ಉಗ್ರಪ್ಪನವರು ಬಿಚ್ಚಿಟ್ಟಿದ್ದಾರೆ. ಏನೆಲ್ಲ ಹೇಳಿದ್ದಾರೆ, ಯಾವೆಲ್ಲ ಅಕ್ರಮಗಳನ್ನ ಈ ಪ್ರೆಸ್ ಮೀಟ್ನಲ್ಲಿ ಅವರು ಪುನರುಚ್ಚರಿಸಿದ್ದಾರೆ, ಸದ್ಯಕ್ಕೆ ಏನೆಲ್ಲ ಅಪ್ಡೇಟ್ಸ್ ಇದೆ ನಂದಿನಿ?
ರಂಜಿತ್, ವಿಧಾನಸಭಾ ಚುನಾವಣೆ ಆರಂಭವಾಗುತ್ತದೆ ಹಿನ್ನೆಲೆಯಲ್ಲಿ ಮಹಾನ್ ಅಖಾಡ ನಾಯಕರುಗಳ ವಿರುದ್ಧ ದಾಖಲೆಗಳ ಬಿಡುಗಡೆ ಆಗೋದು ಮಾಮೂಲಿ ರೂಢಿಯಾಗಿರುತ್ತೆ. ಆದ್ರೆ ಇವತ್ತು ಕೆಪಿಸಿಸಿ ಕಚೇರಿಯಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕರಾದಂತಹ ವಿ ಎಸ್ ಉಗ್ರಪ್ಪ, ಸಚಿವ ಎಚ್ ಎಂ ರೇವಣ್ಣ ಸೇರಿದಂತೆ ಹಲವು ನಾಯಕರು ಜಂಟಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ರು. ಇದರಲ್ಲಿ ಈಗ ಭ್ರಷ್ಟಾಚಾರದ ಬಗ್ಗೆ ಉದ್ದುದ್ದ ಭಾಷಣ ಮಾಡುವಂತಹ BSY ಯಡಿಯೂರಪ್ಪ ಹಾಗೂ ಮೋದಿ ಅಮಿತ್ ಶಾ ಹೆಸರುಗಳು ಸಹ ಉಲ್ಲೇಖವಾಯಿತು. ಯಾಕೆ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಈಗ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುತ್ತೆ. ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಈಗ ಒಂದು ಆದೇಶವನ್ನು ಹೊರಡಿಸಿದ್ದಾರೆ, ಅದು ಮೂರು ದಾಖಲೆಗಳಾಗಿ ಆದೇಶ ಹೊರಬಿದ್ದಿದೆ. BSY ಕಿಕ್ಬ್ಯಾಕ್ ಅನ್ನ ಪಡೆದಿದ್ದಾರೆ ಅನ್ನುವಂತಹ ಮಾತನ್ನ ಹೇಳೋದಕ್ಕೆ ಖುದ್ದು ಇನ್ಕಮ್ ಟ್ಯಾಕ್ಸ್ ನ ದಾಖಲೆಗಳನ್ನ ಇವತ್ತು ಉಗ್ರಪ್ಪ ರಿಲೀಸ್ ಮಾಡಿದ್ದು. ಸುನೀಲ್ ಸಹಸ್ರ ಬುದ್ಧ ನೋಟಿಸ್ ನೀಡಿದ್ದಾರೆ. 2009 2010 ಒಂದು ಕೋಟಿ ಕಿಕ್ಬ್ಯಾಕ್ ಅನ್ನ ಪಡೆದಿರೋದ್ರ ಬಗ್ಗೆ ದಾಖಲೆಗಳು ಬಿಡುಗಡೆ ಆಗಿದೆ. ಭದ್ರಾ ಮೇಲ್ದಂಡೆ ಯೋಜನೆಯ ಸಂದರ್ಭದಲ್ಲಿ ಕಿಕ್ಬ್ಯಾಕ್ ಅನ್ನ ಪಡೆದಿರೋದ್ರ ಬಗ್ಗೆ ಯೋಜನೆಗಾಗಿ ಪಡೆದಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಈ ಮಾಹಿತಿ ಲಭ್ಯವಾಗಿರೋದು RNS ಇನ್ಫ್ರಾಸ್ಟ್ರಕ್ಚರ್ ಕಂಪನಿಯ ಶೋಧನಾ ಕಾರ್ಯ ನಡೆಯುವ ಸಂದರ್ಭದಲ್ಲಿ ಸಿಸ್ಟಮ್ ಹಾಗೂ ಕೆಲವು ದಾಖಲೆಗಳ ಪ್ರಕಾರ ಅಂದಿನ CM ಆದಂತಹ 2009 ಹಾಗೂ 10 ಸಂದರ್ಭದಲ್ಲಿ CM ಆಗಿದ್ದಂತಹ BS ಯಡಿಯೂರಪ್ಪನವರು ಕಿಕ್ಬ್ಯಾಕ್ ಪಡೆದಿದ್ದಾರೆ ಅನ್ನುವಂತಹ ನಾಮಪತ್ರಗಳು ಸಿಕ್ಕಿದೆ. ಆದ್ರೆ ಇದನ್ನ ಇನ್ಕಮ್ ಟ್ಯಾಕ್ಸ್ ನಲ್ಲಿ ತೋರಿಸಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಆದಾಯ ತೆರಿಗೆ ಇಲಾಖೆ ಈಗ ದಂಡವನ್ನ ವಿಧಿಸಿದೆ. ಈ ಎಲ್ಲಾ ಪ್ರಕರಣಗಳನ್ನ ಆಧಾರವಾಗಿಟ್ಟುಕೊಂಡು ಅಂದ್ರೆ RNSL ಇಂಡಸ್ಟ್ರಿಯಲ್ಗೆ ನೀಡುವಂತಹ ಕಿಕ್ಬ್ಯಾಕ್ ನ ಸಂಬಂಧ 2009 ಒಂದು ಕೋಟಿ, 2010 ಮತ್ತೊಂದು ಕೋಟಿ ಹಾಗೂ 2011 ನಗದು ರೂಪದಲ್ಲಿ 2 ಕೋಟಿ ಲಂಚವನ್ನ ಪಡೆದಿದ್ದಾರೆ ಅಂತ IT ಇಲಾಖೆಯ ದಾಖಲೆಗಳು ಹೇಳ್ತಿವೆ. ಕಳೆದ 2 ವರ್ಷಗಳ ಹಿಂದೆಯೇ ಈ ವರದಿ ಉಲ್ಲೇಖವಾಗಿದೆ. ಈ ವರದಿ ಸದ್ಯ ಕಾಂಗ್ರೆಸ್ ನಾಯಕರ ಕೈ ಸೇರಿದೆ. ಹೀಗಾಗಿ 4.5 ಕೋಟಿಯ ಹಣ ಯಾವ ರೀತಿ ಬಂತು ಅಂತ BSY ಉತ್ತರ ಕೊಡಬೇಕು. ಹಾಗೂ ಕಾಂಗ್ರೆಸ್ ಸರ್ಕಾರ ಪರ್ಸೆಂಟೇಜ್ ಸರ್ಕಾರ ಅಂತ ಹೇಳುವಂತಹ ಅಮಿತ್ ಶಾ ಮೋದಿ ಈ ಎಲ್ಲಾ ಪ್ರಕರಣಕ್ಕೆ ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನೋದು ದೊಡ್ಡ ಪ್ರಶ್ನೆಯನ್ನ ಈಗ ಸವಾಲನ್ನ ಹಾಕಿದ್ದಾರೆ ರಂಜಿತ್. ನಂದಿನಿ, ಒಂದು ಕಡೆಯಲ್ಲಿ ಯಡಿಯೂರಪ್ಪ ಎಲ್ಲಿ ಹೋದ್ರೂ ಕೂಡ ನಾನು ಬ್ರೇಕಿಂಗ್ ಕೊಡ್ತೇನೆ, ದೊಡ್ಡ ಮಟ್ಟದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಅವ್ರು ಭ್ರಷ್ಟಾಚಾರ ಬಂಡವಾಳ ಅದನ್ನೆಲ್ಲವನ್ನ ಬೈಕಲ್ಲಿ ಬಯಲಿಗೆಳ್ತೇನೆ ಹಾಗೆ ಹೀಗೆ ಅಂತ ಓಡಾಡ್ತಾರೆ. ಆದರೆ ಯಡಿಯೂರಪ್ಪ ಅಧಿಕಾರದಲ್ಲಿದ್ದಾಗ ಆದಂತಹ ಅಕ್ರಮಗಳು ಸಾವಿರಾರಿದೆ, ಅದನ್ನೆಲ್ಲವನ್ನ ಕೂಡ ಇಲ್ಲಿ ತಿಳಿಸಿದ್ರ ಅವ್ರ ಜೊತೆಯಲ್ಲಿ ಪ್ರೆಸ್ ಮೀಟ್ನಲ್ಲಿ ಮತ್ತೆ ಯಾರೆಲ್ಲ ಭಾಗಿಯಾಗಿದ್ರು ನಂದಿನಿ? ರಂಜಿತ್, ಇದು ಏಕರೂಪದ ವಿಚಾರವಾಗಿರುತ್ತೆ. BS ಯಡಿಯೂರಪ್ಪ ಕಾಲಾವಧಿಯ ಅಕ್ರಮಗಳು ಆರೋಪಗಳು ಬೇರೆ, ಆದ್ರೆ ಖುದ್ದು ಇನ್ಕಮ್ ಟ್ಯಾಕ್ಸ್ ಆದಾಯ ತೆರಿಗೆ ಇಲಾಖೆ ಯಾವ ರೀತಿ ಅಕ್ರಮವೆಸಗಿದೆ ಅಂದ್ರೆ ಭದ್ರಾ ಮೇಲ್ದಂಡೆ ಯೋಜನೆಯ ಅಡಿಯಲ್ಲಿ ಕ್ಯಾಶ್ ರೂಪದಲ್ಲಿ 4.5 ಕೋಟಿ ಹಣವನ್ನ ಪಡೆದಿದ್ದಾರೆ ಅನ್ನುವಂತಹ ಮಾಹಿತಿ ಹಾಗೂ ಭದ್ರಾ ಮೇಲ್ದಂಡೆ ಯೋಜನೆಗಾಗಿ ಪಡೆದಿರುವಂತಹ ಆರೋಪಗಳು, ಯಡಿಯೂರಪ್ಪ ಭ್ರಷ್ಟಾಚಾರಿ ಅಂತ ಹೇಳುವಂತಹ ಬರೀ ಏಕ ಅಂದ್ರೆ ಆರೋಪಗಳು ಮಾಡೋದು ಬೇರೆ, ಆರೋಪದ ಬದಲಾಗಿ ಆದಾಯ ತೆರಿಗೆ ಇಲಾಖೆ ನೀಡಿರುವಂತಹ ಅಂಕಿ ಅಂಶಗಳನ್ನ ನೀಡಲಾಗಿದೆ. ಮುರುಡೇಶ್ವರ ಕನ್ಸ್ಟ್ರಕ್ಷನ್ ಕಂಪನಿಗೆ ಟೆಂಡರ್ ನೀಡುವ ವಿಚಾರದಲ್ಲಿ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಅನ್ನು ಲಾಂಚ್ಗಾಗಿ ನೀಡಿರುವಂತಹ 1,033 ಕೋಟಿ ಟೆಂಡರ್ ನೀಡಲಾಗಿತ್ತು. ಆ ಟೆಂಡರ್ಗಾಗಿ RNS ಕಂಪನಿಯು ಸಹ ಅಂಗಸಂಸ್ಥೆ ಆಗಿರುತ್ತೆ, ಅದು ಮುರುಡೇಶ್ವರದಲ್ಲಿದೆ. ಆ ಕಂಪನಿ ಕಿಕ್ಬ್ಯಾಕ್ ಅನ್ನ ಯಡಿಯೂರಪ್ಪನಿಗೆ ನೀಡಿದೆ ಅನ್ನುವಂತಹ ಮಾಹಿತಿ ಆದಾಯ ತೆರಿಗೆ ದಾಳಿಯ ವಿಚಾರದಲ್ಲಿ ದಾಖಲೆ ಸಮೇತ ಲಭ್ಯವಾಗಿದೆ. ಇದೇ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕೇಸ್ ಸಹ ನಡೆದಿದೆ. ಈ ಸಂಬಂಧ VS ಉಗ್ರಪ್ಪ 3 ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದಾರೆ. ಇದಕ್ಕೆಲ್ಲ ಈಗ ಯಡಿಯೂರಪ್ಪ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಇದು ಎಲೆಕ್ಷನ್ ಟೈಮ್ ಆಗಿರೋ ಹಿನ್ನೆಲೆಯಲ್ಲಿ ರಂಜಿತ್ ಇದು ಸಾಕಷ್ಟು ಸಂಚಲನವನ್ನೇ ಮೂಡಿಸುತ್ತೆ. ಮುಂದಿನ ದಿನಗಳಲ್ಲಿ BJPಯ ರಾಷ್ಟ್ರಾಧ್ಯಕ್ಷ ಆಗಿರಬಹುದು ಇಲ್ಲ ಪ್ರಧಾನಿಗಳಾಗಿರ್ಬಹುದು, ಯಾರೇ ಬಂದರೂ ಸಹ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಾಗುತ್ತೆ. ಭ್ರಷ್ಟಾಚಾರದ ಬಗ್ಗೆ ಮಾತಾಡಬೇಕಾದಾಗ ಚಿಂತೆ ಮಾಡಬೇಕಾಗುತ್ತೆ ರಂಜಿತ್. ಮತ್ತೆ ಇನ್ನೊಂದು ವಿಚಾರ, ಈಗಾಗಲೇ ಆ ವಿಚಾರವನ್ನ ನೋಡೋದಾದ್ರೆ ಈ ದಾಖಲೆಯನ್ನ ಬಿಡುಗಡೆ ಮಾಡಿದ್ದಾರೆ, ಇದು ಕೇಂದ್ರದ ದಾಖಲೆ, ನಾವೇನ್ ಬಿಡುಗಡೆ ಮಾಡ್ತಾ ಇಲ್ಲ, ನಾವೇನ್ ಇಲ್ಲಸಲ್ಲದ ಆರೋಪ ಕೂಡ ಮಾಡ್ತಾ ಇಲ್ಲ, ಇದು ನೈಜವಾಗಿರುವಂತಹ ದಾಖಲೆ ಅಂತ ಹೇಳಿ ಉಗ್ರಪ್ಪನವರು ಕೂಡ ಹೇಳ್ತಿದ್ದಾರೆ. ಆ ವಿಚಾರವಾಗಿ ಸ್ವಲ್ಪ ತಿಳಿಸ್ಕೊಡೋದಾದ್ರೆ ನಂದಿನಿ, ರಂಜಿತ್ 2009-10 ಪ್ರಕರಣವಾಗಿದ್ರೂ ಸಹ ಆದಾಯ ತೆರಿಗೆ ಇಲಾಖೆ ನೋಟಿಸ್ ಜಾರಿ ಮಾಡಿರೋದು, ಆದೇಶ ಹೊರಡಿಸಿರೋದು 2016 ಅಂದ್ರೆ BJPಯ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗೆ ಸಹ ಆಗಿರೋದು, UPA ನಲ್ಲಿ ಸರ್ಕಾರದಲ್ಲಿ ಇದ್ದಾಗ ಆಗಿದ್ರೆ ಕಾಂಗ್ರೆಸ್ ಸರ್ಕಾರ ಮಾಡಿದೆ, ಇದು ಸೇಡಿನ ರಾಜಕಾರಣ ಅಂತ ಹೇಳಿ ತಳ್ಳಿ ಹಾಕ್ಬೋದಿತ್ತು. ಆದ್ರೆ BJP ಸರ್ಕಾರ ಆಡಳಿತದ ಇದ್ದಾಗ BJPಯ ರಾಜ್ಯಾಧ್ಯಕ್ಷ ಕರ್ನಾಟಕದ ರಾಜ್ಯಾಧ್ಯಕ್ಷ BS ಯಡಿಯೂರಪ್ಪ ತೆರಿಗೆ ವಂಚನೆ ಮಾಡಿದ್ದಾರೆ ಹಾಗೂ ಕಿಕ್ಬ್ಯಾಕ್ ಅನ್ನ ಪಡೆದಿದ್ದಾರೆ ಅಂತ ಸರ್ಕಾರದ ಅಂಗಸಂಸ್ಥೆ, ಅದು ಕೇಂದ್ರ ಸರ್ಕಾರದ ಅಂಗಸಂಸ್ಥೆ ಆದಾಯ ತೆರಿಗೆ ಇಲಾಖೆ ನೋಟಿಸ್ ಅನ್ನ ಜಾರಿ ಮಾಡುತ್ತೆ ಅನ್ನೋದು ದೊಡ್ಡ ಸುದ್ದಿ ಆಗುತ್ತೆ. ಹಾಗಾಗಿ ಈಗ ಆರೋಪ ಪ್ರತ್ಯಾರೋಪಗಳಿಗಿಂತ ದಾಖಲೆಗಳು ಹೆಚ್ಚು ಸ್ಪಷ್ಟತೆಯನ್ನ ನೀಡುತ್ತಿದೆ. ಇದಕ್ಕೆ BSY ಯಾವ ರೀತಿ ಉತ್ತರ ನೀಡ್ತಾರೆ, ಇದು 2 ವರ್ಷದ ಹಳೆಯ ಪ್ರಕರಣವಾಗಿರಬಹುದು, ಬಟ್ ಆದ್ರೆ ಈಗ ಚುನಾವಣೆಯ ಸಂದರ್ಭದಲ್ಲಿ ಸಾಕಷ್ಟು ರಂಗನ್ನ ಪಡ್ಕೊಳ್ಳಿದೆ ರಂಜಿತ್. ಇದಕ್ಕೆಲ್ಲ ಇದರ ಪ್ರತಿಕ್ರಿಯೆಗೆ ಏನಾದ್ರೂ ಯಡಿಯೂರಪ್ಪ ಅವ್ರನ್ನ ಸಂಪರ್ಕ ಮಾಡಿದ್ರಾ ಅಥವಾ ಏನಾದ್ರೂ ಪ್ರತಿಕ್ರಿಯೆ ಕೊಟ್ಟಿದ್ದಾರಾ ಈವರೆಗೆ?
ಈ ಆರೋಪಗಳಿಗೆ ನಂದಿನಿ? ಯಡಿಯೂರಪ್ಪ ರಂಜಿತ್, ಸದ್ಯಕ್ಕೆ ಈಗ ಕೇವಲ ಕಾಂಗ್ರೆಸ್ ನ ರಾಜ್ಯ ನಾಯಕರು ಮಾತ್ರ ಇದ್ರ ಬಗ್ಗೆ ಆರೋಪವನ್ನ ಮಾಡಿದ್ದಾರೆ. ಈ ಎಲ್ಲಾ ದಾಖಲೆಗಳನ್ನ ಕುರಿತಾಗಿ ಬಿಜೆಪಿಯ ನಾಯಕರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇದಕ್ಕೆ ಉತ್ತರವನ್ನ ನೀಡುವಂತಹ ಸಾಧ್ಯತೆ ದಟ್ಟವಾಗಿದೆ. ಸಂಜೆ 4 ಗಂಟೆಗೆ ಬಿಜೆಪಿಯ ಕೇಂದ್ರ ಕಚೇರಿಯಲ್ಲಿ ಇದಕ್ಕೆ ಸ್ಪಷ್ಟನೆ ಕೊಡೋದಕ್ಕೆ ಖುದ್ದು ಯಡಿಯೂರಪ್ಪ ಇಲ್ಲ ಶೋಭಾ ಕರಂದ್ಲಾಜೆ ಆರ್ ಅಶೋಕ್ ಯಾರಾದರೂ ಸಹ ಆಗಮಿಸುವಂತಹ ಸಾಧ್ಯತೆ ದಟ್ಟವಾಗಿದೆ. ರಂಜಿತ್, ಓಕೆ ನಂದಿನಿ, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಿನಲ್ಲಿ ಕೆಪಿಸಿಸಿ ಕಚೇರಿಯಲ್ಲಿ ಉಗ್ರಪ್ಪ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ ಐಟಿ ಅಧಿಕಾರಿಗಳು ಕೊಟ್ಟಂತಹ ದಾಖಲೆಗಳ ಆಧಾರದ ಮೇಲೆ ಯಡಿಯೂರಪ್ಪ ಮೇಲೆ ಬಂದಿರುವಂತಹ ಆರೋಪಗಳೇನಿತ್ತು ಅದನ್ನೆಲ್ಲವನ್ನ ಕೂಡ ಮಾಧ್ಯಮದ ಮುಂದೆ ತಿಳಿಸುವ ಕೆಲಸವನ್ನು ಮಾಡಿದರು. ಯಡಿಯೂರಪ್ಪ ಭ್ರಷ್ಟಾಚಾರದ ವಿರುದ್ಧವಾಗಿ ಮಾತನಾಡ್ತಾರೆ. ಹೋದ ಕಡೆಯಲ್ಲೆಲ್ಲವೂ ಕೂಡ ಭ್ರಷ್ಟಾಚಾರ ಬಯಲಿಗೆಡುತ್ತೇನೆ ನಾನು ಹಾಗೆ ಹೀಗೆ ಅಂತ ಹೇಳಿ ಎಲ್ಲ ಮಾತನಾಡ್ತಾರೆ. ಹಾಗೆ ಕೇಂದ್ರದ ಹೈಕಮಾಂಡ್ ಏನು ಬಿಜೆಪಿಯ ಹೈಕಮಾಂಡ್ ಅಮಿತ್ ಶಾ ಕೂಡ ರಾಜ್ಯಕ್ಕೆ ಬಂದು ಬೇರೆ ಬೇರೆ ರೀತಿಯಲ್ಲಿ ಭ್ರಷ್ಟಾಚಾರ 10% ಸರ್ಕಾರ ಹಾಗೆ ಎಲ್ಲ ಮಾತನಾಡ್ತಾರೆ. ಆದರೆ ರಾಜ್ಯ ಸರ್ಕಾರ ಏನು BSY 2008 ಅಧಿಕಾರಕ್ಕೆ ಬಂದರೂ ಆ ಸಂದರ್ಭದಲ್ಲಿ ಆದಂತಹ ಕೆಲವಾರು ಘಟನಾವಳಿಗಳು ಆ ಸಂದರ್ಭದಲ್ಲಿ ಆದಂಥ ಭ್ರಷ್ಟಾಚಾರ ಇದ್ಯಾರು ಇದನ್ನು ಕೂಡ ಯಾರೂ ಮಾತನಾಡೋದಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದರ ಸಂಬಂಧವಾಗಿ ಇವತ್ತು ಉಗ್ರಪ್ಪ ಸುದ್ದಿಗೋಷ್ಠಿಯನ್ನು ನಡೆಸಿ ದಾಖಲೆ ಸಮೇತವಾಗಿ BSY ಭ್ರಷ್ಟಾಚಾರದ ವಿಚಾರಗಳನ್ನು ಮಾಧ್ಯಮದ ಮುಂದೆ ಬಹಿರಂಗಪಡಿಸಿದ್ದಾರೆ.